ನಾನು ಬೇಸಿಕಲಿ ನಾನು ಒಬ್ಬ ಡೈರೆಕ್ಟರ್ ಹಿಂದೆ ಬರ್ಫಿ ಪರೋಲು ಮತ್ತು ಅಮೃತವಾಣಿ ಅಂತ ಮೂರು ಸಿನಿಮಾ ಡೈರೆಕ್ಟ್ ಮಾಡಿದ್ದೆ ಈ ತ್ರಿಕೋನ ಅನ್ನೋ ಸಿನಿಮಾ ಕೂಡ ನಾನೇ ಡೈರೆಕ್ಟ್ ಮಾಡಬೇಕು ಅಂತ ಕತೆ ಚಿತ್ರಕತೆ ಮಾಡಿಕೊಂಡಿದ್ದೆ ಆ ನಂತರ ನಾನು 143 ಅಂತ ಒಂದು ಸಿನಿಮಾ ನೋಡಿದ್ದೆ ಚಂದ್ರಕಾಂತ್ ಅಂತ ಡೈರೆಕ್ಟ್ರು ಅವ್ರನ್ನ ನಾನು ಚಿತ್ರದುರ್ಗಕ್ಕೆ ಹೋಗಿ ಭೇಟಿ ಮಾಡಿ ಈ ಸಿನಿಮಾಗೆ ಡೈಲಾಗ್ ಬರ್ಕೊಡಿ ಅಂತ ಅವ್ರು ಕೇಳಿದೆ ಆವಾಗ ಅವರು ಚಿತ್ರಕಥೆ ಇನ್ನೊಂದು ಸ್ವಲ್ಪ ಮಾರ್ಪಾಟು ಮಾಡ್ತೀನಿ ಸರ್ ಅಂದರು ಖಂಡಿತವಾಗೂ ಮಾಡಿ ಅಂತೇಳಿ ಅವರು ನಾವು ಕೂತ್ಕೊಂಡು ಒಂದು 5-6 ದಿನ ಡಿಸ್ಕಷನ್ ಮಾಡಿ ಆನಂತರ ಅವರು ಒಂದು 3 ತಿಂಗಳು ಅವಧಿ ಕೇಳಿದ್ರು 3 ತಿಂಗಳು ನೀವು ತಗೊಳ್ಳಿ ಟೈಮು ನೀಟಾಗಿ ವಿತ್ ಡೈಲಾಗ್ ಸಮೇತ ಬರ್ಕೊಂಬನ್ನಿ ಅಂತ ಕೊಟ್ಟಾಗ ಅವರು ಇಡೀ ಸಿನಿಮಾ ಚಿತ್ರಕಥೆನ ನಾನು ನೋಡಿದ್ದ ವ್ಯೂ ಬಿಟ್ಟು ಮತ್ತೊಂದು ವ್ಯೂನಲ್ಲಿ ನೋಡಿದರು ಮತ್ತೊಂದು ಕೋನದಲ್ಲಿ ಅವರು ಈ ಸಿನಿಮಾ ನೋಡಿದರು ಆ ರೀತಿ ನನಗೆ ಸ್ಕ್ರಿಪ್ಟನ್ನ ಅವರು ನೆರೇಟ್ ಮಾಡಿದಾಗ ನನಗೆ ಒಂದು ಆಶ್ಚರ್ಯ ಕಾದಿತ್ತು ನಾನೊಬ್ಬ ಡೈರೆಕ್ಟರಾಗಿ ಈ ಥರ ನಾನು ಅಂದ್ಕೊಂಡಿದ್ದನ್ನು ಇವರು ಈ ಥರನೂ ನೋಡ್ಬೋದಾ ಈ ಸಿನಿಮಾನ ಈ ಥರನೂ ಮಾಡ್ಬೋದಾ ಅಂತ ಒಂದು ಮಾದಾಶ್ಚರ್ಯ ಆಯಿತು ಆ ಕ್ಷಣದಲ್ಲಿ ನಾನು ಈ ಸಿನಿಮಾನ ಇವ್ರ ಹತ್ರನೇ ಡೈರೆಕ್ಷನ್ ಮಾಡ್ಸೋಣ ನಾನು ಇವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ ಅಂಥೇಳಿ ಚಂದ್ರಕಾಂತ್ ಅವರಿಗೆ ಹೇಳಿದೆ ನೀವು ಈ ಸಿನಿಮಾ ಡೈರೆಕ್ಟ್ ಮಾಡಿ ಅಂಥೇಳಿ ಅವ್ರನ್ನ ಒಪ್ಪಿಸ್ದೆ ಆ ನಂತರ ಅವರು ನಾವು ಈ ಸಿನಿಮಾ ಡಿಸ್ಕಷನ್ಗೆ 16 ಜನಗಳನ್ನ 16 ಸರಿ ರೌಂಡ್ ಟೇಬಲ್ ಚರ್ಚೆ ಮಾಡಿದ್ದೀವಿ ಬೇರೆ ಬೇರೆ ಫೀಲ್ಡ್ ಅವ್ರನ್ನ ಕರೆಸಿ ಡೈರೆಕ್ಷನ್ ಕತೆ ಚಿತ್ರಕಥೆ ಬಗ್ಗೆ ಡಿಸ್ಕಷನ್ ಮಾಡಿ ಆ ನಂತರದಲ್ಲಿ ಕೊನೆಯಲ್ಲಿ ಇಬ್ಬರು ಚಿತ್ರಕಥೆಗೆ ಸಂಪೂರ್ಣ ಒಪ್ಕೊಂಡ್ಮೇಲೆ ಅವ್ರನ್ನ ನಾನು ಶೂಟಿಂಗ್ ಕಳಿಸಿದ್ದು ಹಾಗಾಗಿ ನಾನೊಬ್ಬ ನಿರ್ಮಾಪಕನಾಗೆ ನಾನು ಆ್ಯಕ್ಚುಲಿ ಬೇಸಿಕಲಿ ನಾನು ನಿರ್ದೇಶಕನಾಗೆ ಮುಂದುವರಿಬೇಕು ಅನ್ನೋ ಆಸೆ ಇಟ್ಕೊಂಡು ಈ ಚಿತ್ರರಂಗಕ್ಕೆ ಬಂದವನು ಬಟ್ ಇದೊಂದು ಸಿನಿಮಾದಲ್ಲಿ ನಾನು ರಾಜಿಯಾಗಿ ನಿರ್ಮಾಪಕನಾಗಿದ್ದೀನಿ ಚಂದ್ರಕಾಂತ್ ಅವ್ರಿಗೆ ಪೂರ್ಣವಾಗಿ ಅವಕಾಶ ಕೊಟ್ಟಿದ್ದೀನಿ ಅದಕ್ಕೆ ನನಗೆ ಅವರು ಅರ್ಹರು ಕೂಡ ಅಂತ ಅನಿಸಿದೆ ಅದನ್ನು ಅವರು ಉಳಿಸ್ಕೊಂಡಿದ್ದಾರೆ ಕೂಡ ಸರ್ ಕತೆ ಹುಟ್ಟಿದ ಹೆಂಗೆ ಸರ್ ಈ ಕತೆ ನೋಡಿ ಕತೆ ಇದು ಮೂರು ವಯೋಮಾನದವ್ರ ಕತೆ ಈಗ ಒಂದೇ ಪ್ರಾಬ್ಲಮ್ಮು ಎಲ್ರಿಗೂ ಬರುತ್ತೆ ಒಂದು ತಲೆನೋವು ಎಲ್ರಿಗೂ ಬರುತ್ತೆ ಚಿಕ್ಕ ವಯಸ್ಸರಿಗೂ ಬರುತ್ತೆ ದೊಡ್ಡ ವಯಸ್ಸರಿಗೂ ಬರುತ್ತೆ ಮದುಕರಿಗೂ ಬರುತ್ತೆ ಹಾಗೆ ಒಂದೇ ಪ್ರಾಬ್ಲಮ್ಮು ಎಲ್ರಿಗೂ ಬರುತ್ತೆ ನೀವು ಬಿಸಿ ರಕ್ತದ ಯುವಕ ಆಗಿದ್ದಾಗ ಆ ಪ್ರಾಬ್ಲಮ್ನ ಹೇಗೆ ಫೇಸ್ ಮಾಡ್ತೀರಾ ಅನ್ನೋದೊಂದು ಪ್ರಶ್ನೆ 40-45 ವರ್ಷ ಹೆಂಡತಿ ಮಕ್ಕಳು ಎಲ್ಲ ಜೊತೆ ಸಂಸಾರ ಭಾರ ಅನ್ನೋದೊಂದು ಇರುತ್ತೆ ಆವಾಗ ನೀವು ಇದೇ ಪ್ರಾಬ್ಲಮ್ ಅಂದರೆ ಹೇಗೆ ಫೇಸ್ ಮಾಡ್ತೀರಾ ಇದು ನನಗೆ ಅನುಭವಗಳಾಯಿತು ಇದು ನನಗೆ ನನ್ನ ಮನೆಗಳಲ್ಲೇ ಅನುಭವ ಆಗಿದೆ ಅಪ್ಪ ನಿನಗೆ ನನ್ನ ಮಗಳ ಕೇಳಿದ್ರೆ ಅಪ್ಪ ಏನಪ್ಪ ಇಷ್ಟೊಂದು ತಾಳ್ಮೆಯಿಂದ ನೀನು ಸಹಿಸ್ಕೋತೀಯಲ್ಲನೋ ಹೆಂಗೆ ಅಂತ ಅದು ಜೀವನದ ಅನುಭವ ಇದೇ ತಾಳ್ಮೆ ಅಥವಾ ಇದೇ ಇದು ನನ್ನಲ್ಲಿ 25 ವರ್ಷದಲ್ಲಿ ಇರಲಿಲ್ಲ ಆವಾಗ ಬಿಸಿರಕ್ತ ಅಹಮ್ಮು ಶಕ್ತಿ ನಾನು ಏನು ಬೇಕಾದ್ರೆ ಮಾಡಿಬಿಡ್ತೀನಿ ಅನ್ನೋದಿತ್ತು ಅಷ್ಟೆಲ್ಲ ಯಾಕೆ ರೋಡಲ್ಲಿ ಯಾರಾದರೂ ಒಬ್ಬರು ಗಾಡಿ ಹೋಗುವಾಗ ಒಂದು ಬೆರಳು ತೋರಿಸ್ಬಿಟ್ರೆ ದೊಡ್ಡ ಕಿತ್ತಾಟನೆ ಮಾಡಿಬಿಡ್ತಾರೆ ಹುಡುಗರು ನಿಜ ಅಲ್ವಾ ಇದು ಕಿತ್ತಾಟನೆ ಮಾಡಿ ಜಗಳ ರಾಂಪಗಳೇ ಆಗ್ಬಿಡುತ್ತೆ ಅದೇ 60 ವರ್ಷದವನಾಗಿ ಅದೇ ಜವಾಬ್ದಾರಿ ಇರೋವಂಥ ವಯಸ್ಸವನು ಒಂದು ಬೆರಳು ತೋರಿಸೋದಕ್ಕೆ ಕಿತ್ತಾಟ ಆಡದೆ ಅಲ್ಲಿ ತಾಳ್ಮೆ ಪ್ರದರ್ಶನ ಮಾಡ್ತಾನೆ ಇಂಥವೆಲ್ಲ ನನ್ನ ಮನಸ್ಸಲ್ಲಿ ಹುಟ್ಟಿ ಈ ಕತೆ ನನ್ನಲ್ಲಿ ರೂಪ ಆಗಿ ಅದನ್ನು ನಾವು ಒಂದು ಕಮರ್ಷಿಯಲ್ ರೀತಿ ಒಂದು ಆ್ಯಕ್ಷನ್ ಓರಿಯೆಂಟೆಡಲ್ಲಿ ಈ ಸಿನಿಮಾ ತೋರಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು ಇದನ್ನು ನಾನು ನನ್ನ ರೀತಿಯಲ್ಲೇ ಅದು ಒಂದು ಸ್ಕ್ರಿಪ್ಟ್ ಮಾಡಿಕೊಂಡ್ಮೇಲೆ ಇವರು ಇದು ಬದಲಾವಣೆ ಕೊಟ್ಟು ಮಾಡಿದ್ದಾರೆ ಇವ್ರ ಹತ್ರ ಚರ್ಚೆ ಮಾಡಿದಾಗ ನಾನು ಏನು ಅಂದ್ಕೊಂಡು ಸಿನಿಮಾ ನೋಡಿದ್ದೆ ಅಂದರೆ ನಾನು ವಯೋವಾನದಲ್ಲಿ ಎಂಥವರು ಯಾವ ರೀತಿ ಪ್ರಭಾವಿಸ್ತಾರೆ ಪರಿಣಾಮ ಅವ್ರದ್ದು ಬೀರುತ್ತೆ ಅನ್ನೋದನ್ನು ನೋಡಿದ್ದೆ ಇವರು ಚಿತ್ರಕಥೆ ಮಾಡಿಕೊಟ್ಟಾಗ ಇದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಎಲ್ಲ ಏಜಲ್ಲೂ ಎಲ್ಲ ಮನುಷ್ಯನಿಗೂ ಅದು ಇರುತ್ತೆ ಅವ್ರ ಮನಸ್ಸಲ್ಲೇ ಅದು ಒಂದು ಹುಟ್ಟುತ್ತೆ ಈ ಕೋಪ ಅನ್ನೋದು 60 ವರ್ಷದವರೆಗೆ ಬರಬೇಕು ಬರೀ 25 ವರ್ಷದವರೆಗೆ ಇರುತ್ತೆ ಅನ್ನೋದೆಲ್ಲ ಸುಳ್ಳು ಅದು ಎಲ್ರಿಗೂ ಬರುತ್ತೆ ಹಾಗಾಗಿ ಈ ಸಿನಿಮಾದಲ್ಲಿ ಒಂದು ಬದಲಾವಣೆ ಮಾಡಿಕೊಂಡು ಸಾಕಷ್ಟು ಬದಲಾವಣೆ ಮಾಡಿಕೊಂಡು ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅದ್ಭುತವಾಗಿ ಮಾಡಿದ್ದಾರೆ ಆಮೇಲೆ ರೋಮಾಂಚನವಾಗಿ ಮಾಡಿದ್ದಾರೆ ಯೂಶ್ವಲಾಗಿ ನೀವು ಒಂದು ನಾವೆಲ್ಲ ಒಂದು ಸಿನಿಮಾ ನೋಡಬೇಕಂದ್ರೆ ಕೊನೆ ಕ್ಲೈಮ್ಯಾಕ್ಸ್ನಲ್ಲಿ ಸೀಟ್ ಹೆಜ್ಜಿಗೆ ಬಂದು ಕೂತ್ಕೊಂಡು ನೋಡ್ತೀವಿ ಇದನ್ನು ನಾವು ಎಕ್ಸ್ಪೆಕ್ಟ್ ಕೂಡ ಮಾಡ್ತೀವಿ ಈ ಸಿನಿಮಾದಲ್ಲಿ ಆಗಲ್ಲ ಪ್ರತಿ ನಿಮಿಷದಲ್ಲೂ ನೀವು ಏನಾಗ್ತಾಯಿದೆ ಯಾಕೆ ಹಿಂಗೆ ಆಗ್ತಾಯಿದೆ ಇದೇನು ಇದ್ಯಾಕೆ
ಇದೆಂಗೆ ಬಂತು, ಇದೆಲ್ಲಿಂದ ಬಂತು, ಹೀಗೆ ಹೇಳ್ತಾ ಹೋಗ್ತೀವಿ. ಒಬ್ಬ ಪ್ರೇಕ್ಷಕ ಆ ಸಿನಿಮಾ ಥಿಯೇಟ್ರಿಗೆ ಬಂದಮೇಲೆ ಅವನು ಸಂಪೂರ್ಣವಾಗಿ ಅವನು ಎಲ್ಲವನ್ನೂ ಮರೆತು ಸಿನಿಮಾದಲ್ಲಿ ಮುಳುಗೋಗ್ತಾನೆ. ಮುಳುಗೋಗಿ ಕ್ಲೈಮ್ಯಾಕ್ಸಲ್ಲಿ ಸಿನಿಮಾಯಿಂದ ಈಚೆ ಬಂದಾಗ ವಾವ್, ಇದಾ ನಾನು ನೋಡಿದ ಕತೆ, ಇದು ನಾನು ನೋಡಿದ ಸಿನಿಮಾ, ಇದು ಇದರ ಅರ್ಥ ಅಂತ ಅವನು ಅವ್ರ ಜೊತೆಗಾರರ ಜೊತೆ ಚರ್ಚೆ ಮಾಡ್ತಾನೆ. ಇಷ್ಟು ಈ ಸಿನಿಮಾದಲ್ಲಿ ಅಡಕವಾಗಿದೆ. ಹಾಗಾಗಿ ಈ ಸಿನಿಮಾ ಮೇಲೆ ನಮಗೆ ವಿಶೇಷವಾದ ಒಂದು ನಂಬಿಕೆ ಇದೆ. ಈ ಸಿನಿಮಾ ನಾನು ಸಾಕಷ್ಟು ಜನಕ್ಕೆ ಕೂಡ ತೋರಿಸಿದ್ದೀನಿ. ಆಮೇಲೆ ನನ್ನ ಆತ್ಮೀಯ ಗೆಳೆಯ ಸುಚಿಂದ್ರ ಪ್ರಸಾದ್ ಕೂಡ ಈ ಸಿನಿಮಾ ನೋಡಿದ್ದಾರೆ. ಆಮೇಲೆ ಅವ್ರ ಜೊತೆ ಶರತ್ ಲೋಹಿತಾಶ್ವ, ಪಿ ಶೇಷಾದ್ರಿ ಅಂತ, ನೀನು ಹಾರ್ಟ್ ಬೀಟ್ ಸಿನಿಮಾ ಮಾಡೋ ಕೇಸರಿಯರು ಅಂತವರೆಲ್ಲ ಈ ಸಿನಿಮಾ ನೋಡಿದ್ದಾರೆ. ಅವರೆಲ್ಲ ನನಗೆ ಸಿನಿಮಾ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅರ್ಧ ಗಂಟೆ ಒಂದೊಂದು ಗಂಟೆ ಚರ್ಚೆ ಮಾಡಿದ್ದಾರೆ. ಈ ಭರವಸೆ ಮೇಲೆ ನಾನು ಸಿನಿಮಾನ April 1 ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಕೂಡ ಸಿನಿಮಾ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡೋದಕ್ಕೆ ತಯಾರಿ ಮಾಡ್ತಾಯಿದ್ದೀವಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಚಾರ ಮಾಡ್ತಾಯಿದ್ದೀವಿ. ಪ್ರಚಾರದ ಕೆಲಸ ಕಷ್ಟದ ಕೆಲಸ, ಸಿನಿಮಾನ ತಯಾರಿ ಮಾಡ್ಬೋದು, ಪ್ರಚಾರದ ಕಷ್ಟ. ಯಾಕೆಂದರೆ ಎಲ್ಲರೂ ಎಲ್ಲರೂ ಎಲ್ಲ ಸಿನಿಮಾನೂ ಹಂಗಿದೆ ಹಿಂಗಿದೆ ವಿಶೇಷವಾಗಿದೆ ವಿಭಿನ್ನವಾಗಿದೆ ಅಂತ ಹೇಳೇ ಹೇಳ್ತಾರೆ. ಆದರೆ ಪ್ರೇಕ್ಷಕರಾಗಿ ನಾವು ಡಿಸಪಾಯಿಂಟು ಕೆಲವು ಸರಿ ಆಗ್ತೀವಿ ಪ್ರೇಕ್ಷಕರಾಗಿ. ಆದರೆ ಈ ಸಿನಿಮಾ ನಾನು ಪ್ರೇಕ್ಷಕರಾಗಿ ನೋಡಿದ್ದೀನಿ. ಪ್ರೇಕ್ಷಕನಾಗಿ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಒಂದು ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ತೀನಿ ಸಿನಿಮಾದಲ್ಲಿ, ಒಂದು ಥ್ರಿಲ್ಲು, ಒಂದು ಅದ್ಭುತವಾದ ಆ್ಯಕ್ಷನ್ ಅಥವಾ ಒಂದು ಸಸ್ಪೆನ್ಸ್ ಇದು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದೆಲ್ಲ ಕೂಡ ನಮ್ಮ ಸಿನಿಮಾದಲ್ಲಿ ಅಡಕವಾಗಿದೆ. ಹಾಗಾಗಿ ನಾವು ಯಾರಿಗೂ ನಿರಾಸೆ ಆಗಲ್ಲ ಅನ್ನೋ ಒಂದು ಭರವಸೆ ಇದೆ. ಆಮೇಲೆ ಈ ಸಿನಿಮಾದ ಪ್ರಚಾರಕರಿಗೆ ಬಂದಾಗ ಸ್ನೇಹಿತ ಸುಚಂದ್ರ ಪ್ರಸಾದ್ ಅವರಿಗೆ ನಮ್ಗೆ ಸಹಾಯ ಮಾಡಿ ಅಂದಾಗ ಯಾವ ರೀತಿ ಬೇಕು ಅಂತ ಹೇಳಿದರು. ನಾವು ಪ್ರಚಾರದ ರಾಯಭಾರಿಯಾಗಿ ನಮ್ಮನ್ನು ಮುನ್ನಡೆಸಿ ಅಂತ ಕೇಳಿಕೊಂಡಾಗ ಅವರು ಅದಕ್ಕೆ ಸಂಪೂರ್ಣ ಒಮ್ಮತದಿಂದ ಸಿನಿಮಾ ನೋಡಿ ಮೆಚ್ಚಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಮ್ಮ ಕಷ್ಟಕ್ಕೆ ಅವರು ನೆರವಾಗ್ತಿದ್ದಾರೆ. ಅವರ ಮುಂದಾಳತ್ವದಲ್ಲಿ ನಾವು ಪ್ರಚಾರ ಕಾರ್ಯವನ್ನು ಭರ್ಜರಿಯಾಗಿ ಮಾಡ್ತಾಯಿದ್ದೀವಿ. ಸಿನಿಮಾ ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ನೋಡಿ ನೀವು ಇಷ್ಟಪಡ್ತೀರ ಅನ್ನೋ ನಂಬಿಕೆ ನನಗಿದೆ.